ರೈತನ ಯಕುಚಿತ ಒಬ್ಬ ಬಡವಿಕರಿಂದ ಇಂಥ ಸೊಕ್ಕಿನ ಮಾತುಗಳೇ ಅನ್ಕೋದ ಕಟ್ಟವನ್ನು ತೆಗೆದುಕೊಂಡ ಮಕ್ಕಳ ವೀರ ಗತಿಯನ್ನು ಇವನ ದೇಹವನ್ನು ಶಬಾಷ್. ನೀನು ಈ ಶ್ರೀಮಂತನ ತಂಗಿಯಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥಕ ತಪ್ಪು ದಾರಿ ಹಿಡಿಯುತ್ತಿರುವ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳುವುದನ್ನು ಬಿಟ್ಟು ಅಣ್ಣ ಕೊಟ್ಟು ಇವನನ್ನು ಕೊಂಬಕ್ಕೆ ತೆಗೆದುಕೋ ನಮ್ಮ ಅಪ್ಪನ ವೀರಗತಿ. ಸರಿ ಸುಳ್ಳು ಎಂದು ಹೇಳುವ ನೀನೊಂದು ಹೆಣ್ಣ ಬಿಲ್ಲಿ ಕೈತವ್ವ ನೀವೊಂದ್ ಸ್ವಲ್ಪ ಸುಮ್ಮನೆ ಇಟ್ಕರುವ ಉರಿಯುವ ತುಪ್ಪದಾಗ ಬೆಂಕಿ ಚಾಲು ಮಾಡುವ ಸ್ವಲ್ಪ ನಮ್ಮ ಸಾವುಕಾರ ಯಾವ ರೀತಿಯಾಗಿ ಹೇಳ್ಬೇಕು ಆ ರೀತಿಯಾಗಿ ಕೇಳ್ತಾರ. ಏ ಜಗಪ್ಪ, ಇಂಥ ಸೊಕ್ಕಿನ ಬಡವರನ್ನು ಹಾಗೆ ಬಿಡಬಾರ್ದು. ಇವರ ಮೈ ಚರ್ಮ ಸುಲಿಸಿ ನನ್ನ ಕಾಲಿಗೆ ಚಪ್ಪಲಿ ಮಾಡಿಸ್ಬಿಡುವ ಮಾತು ಈ ಕವಿತಾ ಮನಸ್ಸಿಗೆ ಶಾಂತಿ. ಏ ಜಂಬದ ಕೋಳೆ, ನಿನ್ನಂತ ಕೋಪಿದ ಹೆಣ್ಣಿಗೆ ತಕ್ಕ ಪಾಠ ಕಲಿಸಿದಾಗಲೇ ಈ ಅರ್ಜುನನ ಮನಸ್ಸಿಗೆ ಶಾಂತಿ. ಲೇ ಸೊಕ್ಕಿನ ಕುನ್ನಿ, ಆರ್ಪರದ ಹುಲಿಯಾಗಿ ನಾಡನ್ನೇ ಹಾಳಬೇಕೆಂದು ಹೊರಟಿರುವ ಈ ಪ್ರತಾಪ್ ಪ್ರದೀಪನಿಗೆ ನೀನು ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನನ್ನು ಹೊತ್ತು ಆ ದೇವಸ್ಥಾನದ ಒಡವೆಗಳನ್ನು ಕಸಿದುಕೊಳ್ಳದೆ ಬಿಡುವುದಿಲ್ಲ ಈ ಪ್ರತಾಪ. ಅರ್ಜುನ, ನಾವು ಮಾಡುತ್ತಿರೋ ಕಾರ್ಯಕ್ಕೆ ಅಡ್ಡ ಆದರೆ ನಾವು ಹೆಜ್ಜೆ ನೀ ಬಂದು ನಮ್ಮ ಕಾರ್ಯಕ್ಕೆ ಅಡ್ಡ ಆದರೆ ಇದೇ ನಿನ್ನ ಪಿಸ್ತೂಲಿನಿಂದ ನಿನ್ನ ಎದೆ ಗುಂಡಿಗೆಯನ್ನು ಸುಳ್ಳಿ ಬಿಡುವೆ. ಕೈಯಲ್ಲಿ ಕೊಡ್ಲಿ ಇದೆಯಂತ ಸೊಕ್ಕಿನಿಂದ ಮಾತಾಡ್ತಿದ್ದವಾದ್ರೆ ಹಲೋ ಮುಂದೆ ನಿನ್ನ ಕೊಬ್ಬು ಇಳಿಸದೆ ಬಿಡಿದ ಲಾಭದ ಜೋಕೆ. ಸುಬಾಯಿ ಹೇಡಿಗಳೇ, ಲೇ ಪ್ರತಾಪ್, ಒಂದು ಹೊಲದಲ್ಲಿ ನೀನು ನನ್ನೊಂದಿಗೆ ಮಾತನಾಡಿದ್ದನ್ನು ನೆನಸಿಕೊಂಡರೆ ನಿನ್ನನ್ನು ಜೀವಂತ ಸುಟ್ಟರು ನನ್ನ ಸಿಟ್ಟು ಹಡಗುವುದಿಲ್ಲ. ಎಲ್ಲವನ್ನು ನೀ ತಿಳಿಯದೆ ತುಳಿದ ಒಡೆಯ ನಾನೆಂದು ಮತ್ತ ದೇವಸ್ಥಾನದ ಒಡವೆಗಳನ್ನು ಕೊಡು ಎಂದು ಹೊಗಳಿದರೆ ಈ ನೇಪಾಳಿಯಿಂದ ನಿನ್ನ ರುಂಡ ತೆಗೆದು